ಗೇಟ್ ಅಂತಂದ್ರೆ ಸುಮಾರು ಒಂದು 108 ವರ್ಷಗಳ ಇತಿಹಾಸ ಉಂಟು. ಇದು ಫಸ್ಟ್ ಲಕ್ಷ್ಮೀ ನಿವಾಸ ಅಂತ ಹೇಳಿ ಅಲ್ಲಿ ಹೋಟೆಲ್ ಅಲ್ಲಿ ಶುರುವಾದದ್ದು. ಅಲ್ಲಿ ಫೋಟೋದಲ್ಲಿ ಮೇಲೆ ಕಾಣ್ತುಂಟು, ಅವರು ಶುರು ಮಾಡಿದ್ದಿದ್ದ ಫಸ್ಟು. ಅದನ್ನ ಈಗ ಏನಂದ್ರೆ ಅವರ ಮಕ್ಕಳು ಇಬ್ಬರಿದ್ದಾರೆ, ಅವ್ರು ಎರಡು ಹೋಟೆಲ್ ಮಾಡಿದ್ದಾರೆ, ಒಂದು ಲಕ್ಷ್ಮೀ ಗಣೇಶ, ಒಂದು ಲಕ್ಷ್ಮೀ ನಿವಾಸ ಅಂತೇಳಿ ಕಲ್ಲಡ್ಕದಲ್ಲಿ. ಅವೆರಡು ಹೋಟೆಲ್ಗಳಿವ ಕೆ ಟಿಯಲ್ಲಿ ಸ್ಪೆಷಲ್ ಅಂದರೆ ಮಂಗಳೂರಲ್ಲಿ ಕೆ ಟಿ ಏನು ಅಂತ ಹೇಳಿದರೆ ಫಸ್ಟು ಲಕ್ಷ್ಮೀ ಗಣೇಶ ಲಕ್ಷ್ಮೀ ನಿವಾಸ ಹೋಟೆಲ್ ಅಂತ ಕರೀತಾರೆ. ಹಾಗೆ ಅಷ್ಟು ಫೇಮಸ್ ಆಗ್ಬಿಟ್ಟು ಮಂಗಳೂರಲ್ಲಿ. ಈಗ ಒಂದು ಕೆ ಟಿ ಹೇಗೆ ಮಾಡೋದು ಅಂತೇಳಿ ಒಂದು ಇಂಟ್ರೊಡಕ್ಷನ್ ಕೊಡ್ತೀನಿ ಅದ್ರ ಬಗ್ಗೆ. ಫಸ್ಟು ಡಿಕಕ್ಷನ್ ತೆಗೆಯೋದು, ಇದು ಏನಂತಂದರೆ ಮಾಮೂಲಿ ಆರ್ಡಿನರಿ ಅಂಗಡಿಯಲ್ಲಿ ಸಿಗುವ ಟೀ ಹುಡಿ ಇದೆಯಲ್ಲ, ಅದರಿಂದ ಆಗಲಿಕ್ಕಿಲ್ಲ. ದೇವಗಿರಿ ಟೀ ಅಂತೇಳಿ ನಾವು ಸ್ಪೆಷಲ್ ಕೆ ಟಿಗೋಸ್ಕರವೇ ತರಿಸ್ತೇವೆ ದೇವಗಿರಿ ಟೀ ಅಂತೇಳಿ. ಅದು 9 ಚಮಚ ಯೂಸ್ ಮಾಡ್ತೇವೆ. ಹಾಗೆ ಬಿಸಿಯಾಗಿ ಕುದ್ದ ನೀರು, ಅಂದರೆ ಈ ಥರ ಒಂದು ಹಂಡೆಯಲ್ಲಿ ನಾವು ಕಾಯಿಸ್ಕೊಳ್ತೇವೆ ಬಿಸಿ ನೀರು. ಇದರಲ್ಲಿ 9 ಚಮಚ ಟೀ ಹುಡಿ ಹಾಕಿದರೆ ಒಂದು ಪಾಟೆ ಈ ನೀರನ್ನು ಹಾಕ್ತೇವೆ, ಬಿಸಿ ಕುದಿಯ ನೀರು ಹಾಕ್ತೇವೆ ಈ ರೀತಿಯಾಗಿ. ನೆಕ್ಸ್ಟ್ ಅದನ್ನು ನಾವು ಈ ರೀತಿಯಾಗಿ ಕ್ಲೀನಾಗಿ ವಾಶ್ ಮಾಡಿರ್ತೀವಿ ಬಟ್ಟೆಯನ್ನು, ಯಾಕಂತಂದರೆ ಅದು ಟೀ ಅಂದರೆ ಕುಡಿಯೋ ವಸ್ತು ಅಲ್ಲ, ಹಾಗೆ ಕ್ಲೀನಾಗಿರ್ಬೇಕು. ಅದಕ್ಕೋಸ್ಕರ ಇದನ್ನು ವಾಶ್ ಮಾಡಿರ್ತೀವಿ. ನೆಕ್ಸ್ಟ್ ಈ ರೀತಿಯಾಗಿ ಹಾಕ್ಕೊಳ್ತೇವೆ. ಹಾಗೆ ಬಟ್ಟೆಯಿಂದ ಇದನ್ನು ಕ್ಲೀನಾಗಿ ನಾವು ಹಿಂಡ್ತೇವೆ. ಇದನ್ನು ಇದು ಡಿಕಾಕ್ಷನ್, ಯಾಕಂದರೆ ಫಸ್ಟು ಕುದ್ದ ನೀರು ಹಾಕಿರೋದ್ರಿಂದ ಒಳಗಡೆ ಬಾಯ್ಲ್ ಆಗ್ತದೆ, ಹಾಗೆ ಡಿಕಾಕ್ಷನ್ ಬಿಟ್ಟಿರ್ತದೆ. ಇದು ನೋಡಿ ಈ ರೀತಿಯಾಗಿ ಫುಲ್ಲಾಗಿ ಹಿಂಡ್ತೇವೆ, ಇಷ್ಟು ಡಿಕಾಕ್ಷನ್ ಬರ್ತದೆ ನೋಡಿ. ಈ ಡಿಕಾಕ್ಷನ್ ಈ ಕಲರಲ್ಲಿ ಇರಬೇಕದು, ಈ ಥರ ಬ್ಲ್ಯಾಕಲ್ಲಿ ಬಂದರೆ ಮಾತ್ರ ಕ್ಲೀನಾಗಿ ನಿಲ್ತದೆ, ಇಲ್ಲದಿದ್ದರೆ ತೆಳು ಇದ್ದರೆ ಕೆ ಟಿ ಒಳಗಡೆ ಕರಡುತ್ತದೆ ಅದು. ಹಾಗೆ ಈ ಡಿಕಾಕ್ಷನ್ನ ಸಪ್ರೇಟ್ ಮಾಡಿ ಇಟ್ಕೊಳ್ತೇವೆ. ಇನ್ನು ಹಾಲು ಅಂತ ಬಂದರೆ ಇದರಲ್ಲಿ 4 ಚಮಚ ಸಕ್ಕರೆ ಹಾಕ್ಕೊಳ್ತೀವಿ, ಒಂದು ಪಾಟೆ ಬಿಸಿ ಹಾಲನ್ನು ಹಾಕ್ಕೊಳ್ತೇವೆ. ಇದರಿಂದ ನಾವು 3 ಕೆ ಟಿಯನ್ನು ಹೊಡಿಬೋದು. ಹಾಗೆ ಒಂದು ಅಂದಾಜಲ್ಲಿ ನಾವು ಮಾಡ್ತೇವೆ. ಫಸ್ಟು ಈ ರೀತಿಯಾಗಿ ಒಂದು ಗ್ಲಾಸನ್ನು ತಗೊಳ್ತೇವೆ, ಹಾಗೆ ಅದಕ್ಕೆ ಬಿಸಿನೀರನ್ನು ಹಾಕ್ತೇವೆ ಫಸ್ಟು. ಯಾಕಂದರೆ ಗ್ಲಾಸು ನಾವು ತೊಳ್ಕೊಂಬಂದಿರ್ತೀವಿ, ಅದು ಕ್ಲೀನಾಗಿರ್ಬೇಕಲ್ಲ, ಅದಕ್ಕೋಸ್ಕರ ಬಿಸಿ ನೀರನ್ನು ಹಾಕ್ತೇವೆ. ಮತ್ತು ಗ್ಲಾಸ್ ಕೂಡ ಬಿಸಿಯಾಗಿರ್ಬೇಕು, ಇಲ್ಲದಿದ್ದರೆ ಕೆ ಟಿ ಡಿಕಾಕ್ಷನ್ ಹಾಕಿದ ಕೂಡಲೇ ಆಟೋಮೆಟಿಕ್ ಅದು ತಣ್ಣಗಾಗುತ್ತೆ ಮಾಮೂಲಿ ಗ್ಲಾಸ್ಗೆ ಹಾಕಿದರೆ. ಸೊ ಅದಕ್ಕೋಸ್ಕರ ನಾವು ಬಿಸಿ ನೀರನ್ನು ಹಾಕ್ತೇವೆ ಫಸ್ಟು. ಈ ರೀತಿಯಾಗಿ ಡಿಕಾಕ್ಷನ್ ಕೂಡ ನಾವು ಒಂದು ಕಡೆ ಬಿಸಿ ಮಾಡ್ಕೊಳ್ತೇವೆ, ಯಾಕಂತಂದರೆ ಅದು ಎಲ್ಲಿಯೂ ಬಿಸಿ ಡೌನ್ ಆಗಬಾರ್ದು ಅದಕ್ಕೋಸ್ಕರ. ಆನಂತರ ಹೀಗೆ ಹಂಡೆ ಒಳಗಡೆ ಹಾಲು ಇಟ್ಕೊಂಡಿರ್ತೀವಿ, ಇದು ಫುಲ್ ಬಿಸಿ ಆಗಬೇಕು, ಇಲ್ಲದಿದ್ದರೆ ಟೀ ಟೇಸ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ಫುಲ್ ಬಿಸಿ ಆಗಲಿ ಅಂತ ಬಿಡ್ತೇವೆ. ನಂತರ ಗ್ಲಾಸಲ್ಲಿರೋ ನೀರನ್ನು ತೆಗೆದು ಈಗ ಹಾಲನ್ನು ಬಿಸಿಯಾಗಿಡ್ತೇವಲ್ಲ, ಇದನ್ನು ವಾಪಸ್ ತಗೊಂಡು ನೀಟಾಗಿ ಈಗ ಎತ್ತಿ ಹೊಡಿತೇವೆ. ಯಾಕಂದರೆ ಅದು ನೊರೆ ಬರಲಿಕ್ಕೋಸ್ಕರ, ಕೆ ಟಿಯಲ್ಲಿ ನೊರೆ ಬರಲಿಲ್ಲ ಅಂದರೆ ಅದು ಲುಕ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಇದನ್ನು ಹೊಡಿತೇವೆ ಚೆನ್ನಾಗಿ, ಕ್ಲೀನಾಗಿ ನೊರೆ ಬರುತ್ತೆ. ನೊರೆ ಬಂದ ತಕ್ಷಣ ಗ್ಲಾಸಲ್ಲಿ ಹೀಗೆ ನೊರೆ ಮೇಲೆ ಕಾಣುವ ಹಾಗೆ ಹಾಕ್ಕೊಳ್ತೇವೆ. ಈ ರೀತಿಯಾಗಿ ನೊರೆ ಕಾಣುವ ಹಾಗೆ ಹಾಕ್ಕೊಳ್ತೇವೆ. ಆನಂತರ ಒಂದು ಸ್ಪೂನ್ನ ಸಹಾಯದಿಂದ ಹೀಗೆ ನಿಧಾನವಾಗಿ ಡಿಕಾಕ್ಷನ್ನ ಅದ್ರ ಮೇಲೆ ಬಿಡ್ತೇವೆ. ಈ ರೀತಿಯಾಗಿ ಕೆ ಟಿಯನ್ನು ಮಾಡುವಂಥದ್ದು. ಆನಂತರ ಗ್ರಾಹಕರಿಗೆ ಈ ರೀತಿಯಾಗಿ ಕೊಡ್ತೀವಿ. ಈ ರೀತಿಯಾಗಿ ಹಾಲನ್ನು ಒಡಿತೇವೆ. ಹೀಗೆ ಒಡೆಯೋ ಉದ್ದೇಶ ಅದು ನೊರೆ ಬರಲಿ ಅಂತೇಳಿ, ನೊರೆ ಬಂದಾಗ ಕೆ ಟಿ ನೋಡಲಿಕ್ಕೆ ಒಂದು ಲುಕ್ ಇರುತ್ತೆ, ಅದಕ್ಕೋಸ್ಕರ ನೊರೆ ಬರಲಿ ಅಂತ ಹೊಡಿತು. ನನ್ನ ಶ್ರಮ ಎಲ್ಲ ವೇಸ್ಟ್ ಆಗ್ತಿಲ್ಲ. ಈಗ ಎಲ್ಲಿದೆ ಶುರು ಮಾಡಬೇಕು? ಹಾಂ, ಅಲ್ಲಿಂದವಾ? ಅದು ನೀವು ಎಡಿಟ್ ಮಾಡ್ಕೊಳ್ಳಿ ಆಯ್ತಾ ವಾಯ್ಸ್. ಹಾಂ, ಸ್ಟಾರ್ಟ್ ಮಾಡ್ತೇನೆ.